ಹಾಯ್ ಎಲ್ಲರಿಗೂ. ಈ ಗಿಡದ ಪಕ್ಕದಲ್ಲಿ ಏನಾದರೂ ಹೋಗಿ ನಿಂತ್ಕೊಂಡ್ರೆ ಒಳ್ಳೆ ಬಿರಿಯಾನಿ ಸ್ಮೆಲ್ ಗಮ್ ಅಂತ ಬರ್ತಾ ಇರತ್ತೆ. ಈ ಒಂದು ಎಲೆನ ಅಕ್ಕಿಗೆ ಹಾಕಿದ್ರೆ ಸಾಕು, ಅಕ್ಕಿ ಎಲ್ಲ ಬಾಸ್ಮತಿ ಅಕ್ಕಿ ಸ್ಮೆಲ್ ಬರೋಕ್ಕೆ ಶುರುವಾಗುತ್ತೆ. ಈ ಗಿಡದ ಸ್ಪೆಷಾಲಿಟಿನೇ ಅದು. ಹೌದು, ಇದು ಬಿರಿಯಾನಿ ಎಲೆ ಅಂತಲೇ ಕರಿತೀವಿ. ಇದನ್ನು ಇಂಗ್ಲೀಷಲ್ಲಿ ಪ್ಯಾಡನ್ ಪ್ಲ್ಯಾಂಟ್ ಅಂತಲೂ ಹೇಳ್ತಾರೆ. ಹಾಗೆ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇರುವಂಥ ಈ ಪ್ಲ್ಯಾಂಟ್ ಒಂದು ಹಾಕಿದ್ರೆ ಸಾಕು, ಚೆನ್ನಾಗಿ ಕಾಡು ಥರ ಬೆಳೆಯೋಕ್ಕೆ ಶುರುವಾಗುತ್ತೆ. ಇದಕ್ಕೇನಿಲ್ಲ, ಚೆನ್ನಾಗಿ ಬಿಸಿಲಿರಬೇಕು ಅಷ್ಟೇ. ಇದ್ರ ಟೀ ಕುಡಿಯೋದ್ರಿಂದನೂ ಸಹ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಇದ್ರ ಟೀ ಮಾಡ್ಕೊಂಡು ಕುಡಿಯೋದ್ರಿಂದ ಸ್ಟ್ರೆಸ್ ಆಗಲಿ, ಬ್ಲಡ್ ರಿಲೇಟೆಡ್ ಪ್ರಾಬ್ಲಮ್ಸ್ ಆಗಲಿ, ಸುಮಾರು ರಕ್ತ ಶುದ್ಧೀಕರಣ ಅಂತ ತುಂಬಾ ಚೆನ್ನಾಗಿ ಮಾಡುತ್ತೆ. ನಾನು ಹೇಳೋದೇನೆಂದರೆ, ನಿಮಗೆ ಏನಾದರೂ ಈ ಗಿಡ ಸಿಕ್ಕಿದ್ರೆ ಖಂಡಿತ ತಂದು ಹಾಕ್ಕೊಳ್ಳಿ. ಇಷ್ಟ ಆಯಿತು ಅಂದರೆ ಲೈಕ್, ಶೇರ್